ಅಸ್ತಮಾ ಅಂದರೆ ಕೇವಲ ಕೆಮ್ಮು ಮತ್ತು ಶ್ವಾಸದ ತೊಂದರೆ ಮಾತ್ರ ಅಲ್ಲ. ಅಸ್ತಮವನ್ನು ಕಂಟ್ರೋಲ್ನಲ್ಲಿ ಇಡೋಕೆ ಈ 3 ಸಿಂಪಲ್ ಟಿಪ್ಸ್ ಫಾಲೋ ಮಾಡಿ. ನಂಬರ್ 1, ಇನ್ನೇಲರನ್ನು ಡಾಕ್ಟರ್ ಹೇಳಿದಂತೆ ರೆಗ್ಯುಲರ್ ಆಗಿ ಬಳಸಿ. ನಂಬರ್ 2, ಡಸ್ಟ್, ಸ್ಮೋಕ್, ಪರ್ಫ್ಯೂಮ್ ಸ್ಮೆಲ್, ಕೋಲ್ಡ್ ವೆದರ್ ನಿಮ್ಮ ಟ್ರಿಗರ್ಸ್ ಯಾವುದು ಅಂತ ಐಡೆಂಟಿಫೈ ಮಾಡಿ ಮತ್ತು ಅದನ್ನು ಅವಾಯ್ಡ್ ಮಾಡಿ. ನಂಬರ್ 3, ಪ್ರತಿದಿನ 10 ನಿಮಿಷ ಬ್ರೀದಿಂಗ್ ಎಕ್ಸಸೈಸ್ ಮತ್ತು ಲೈಟ್ ವಾಕಿಂಗ್ ಮಾಡಿ. ಈ 3 ಟಿಪ್ಸ್ ಫಾಲೋ ಮಾಡಿ ಮತ್ತು ಅಸ್ತಮವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ. ಉಸಿರು ಅನ್ನೋದು ನಮಗೆ ಸಿಗೋ ಅತ್ಯಂತ ಅಮೂಲ್ಯವಾದ ವರ. ಅದನ್ನು ನಾವು ಗಮನಿಸೋದು ಉಸಿರು ತೆಗೆದುಕೊಳ್ಳಲು ಕಷ್ಟ ಆದಾಗ ಮಾತ್ರ ಆಗಬಾರದು. ನಿಮ್ಮ ಉಸಿರನ್ನು ಕಾಪಾಡಿಕೊಳ್ಳಿ, ಜೀವನವನ್ನು ಸುಲಭವಾಗಿ ಉಸಿರಾಡಿ. ಧನ್ಯವಾದಗಳು.